ಪರಿ ಸಹಿಸೆನು ಮನದೆ ಮನದೆ ಸಹೋದರ ಭೀಮಸೇನ ರಾಜ ಸಹಿಸೆನು ಮನದೆ ಮನದೆ ಇಂತು ವ್ಯೂಹವ ರಚಿಸೆ ಆ ದ್ರೋಣರು ರಾಜ ಮನದೆ ಮನದೆ ಅಗ್ರಜ ಹೋಗಿ ವ್ಯೂಹಕ್ಕೆ ಬೇಗನೆ ಸೇರಿ ಅಗ್ರಜ ಹೋಗಿ ವ್ಯೂಹಕ್ಕೆ ಬೇಗನೆ ಸೇರಿ ನೀಗುವರಾರೋ ಚಿಂತೆಯನು ನೀಗುವರಾರೋ ಚಿಂತೆಯನು ಚಿಂತೆಯದೆ ಸಹಿಸೆನು ಮನದೆ ಮನದೆ ಭೀಮಸೇನ ಅಗ್ರಜ 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದ. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದಂತೆಯೇ ಎಂದು ಭಾವಿಸಿದೆ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ ವ್ಯೂಹದ ಮಹಾದ್ವಾರದಲ್ಲಿ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಅಸಾಧ್ಯವಾದುದು. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದನು. ಅಗ್ರಜ ನಿರಾಶನಾಗಿ ಹಿಂತಿರುಗಿದನು. ಭೀಮಸೇನ ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಭಾಗದಲ್ಲಿ ಸಂಕ್ಷಿಪ್ತರೊಡನೆ ಹೋರಾಡುತ್ತಿರುವರು. ಅವರು ಬೇಗನೆ ಹಿಂತಿರುಗುವ ಸಂಭವವಿಲ್ಲ. ಅಗ್ರಜ ಬೇಗನೆ ಹಿಂತಿರುಗುವ ಸಂಭವವಿಲ್ಲ. ಭೀಮಸೇನ ಈಗಿದರ ಉಪಾಯವೇನು? ಜಾಗೃತಿಯಾಗಿ ನಾವೊಂದು ಉಪಾಯವನ್ನೇ ಮಾಡಲೇಬೇಕು, ಇಲ್ಲವೇ ಪರಾಜಿತವು ಖಂಡಿತ. ಅಗ್ರಜ ದೊಡ್ಡಪ್ಪ ಕುಮಾರ, ಇದೆಂತಹ ಮಾತು? ನನ್ನ ಕೈಯಲ್ಲಿ ಈ ಉಕ್ಕಿನ ಗರೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜ ಯುದ್ಧ ಭೂಮಿ ನಡೆದು ಪಾಂಡವರಿಗೆ ಅಪಜಯವೇ. ಈಗ ಒದಗಿರುವಂತಹ ಆಪತ್ತಾದರೂ ಏನು? ಕುಮಾರ ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಸಾಮರ್ಥ್ಯ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ ಬಿಡಿ ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರೆಗಳನ್ನ ದೊಡ್ಡಪ್ಪ ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರೆಗಳನ್ನ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಿಡ ಚಿಂತೆಯನ್ನು ತಡ ಮಾಡದನೆಗೆ ಕೊಡುನಿ ಅಭಯ. ಕಾಲಲ್ಲಿ ಒದಗಿದ ಕೂಡರನ್ನೆಲ್ಲ ಕಾಲ ವಿಕ್ರಮಗಳು ಜನಗಳನ್ನ ಕಾಲಲ್ಲಿ ಒದಗಿದ ಕೂಡರನ್ನೆಲ್ಲ ಕಾಲ ವಿಕ್ರಮಗಳು ಜನಗಳನ್ನ ಲೀಲೆಯಿಂದಲೇ ಗರ್ವ ಮೆರೆದು ಲೀಲೆಯಿಂದಲೇ ಗರ್ವ ಮೆರೆದು ಮೇಲೆನಿಸಿ ಬರುವೆ ಮೇಲೆನಿಸಿ ಬರುವೆ. ಬಿಡೈ ಚಿಂತೆಯನ್ನು ತಡವ ಕೊಡನಿ ಅಭಯ.
ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ? ಜ್ಯೇಷ್ಠ ಪಿತಾ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿ ಬಂದದ್ದು. ಕುಮಾರ ಕುಮಾರ ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ ಅಭಿಮನ್ಯು, ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ಹಾಗೂ ನಾವೆಲ್ಲರೂ ಜೀವಿಸಿದ್ದು ಇಂತಹ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವೆನಿಸುವುದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆಯಾ? ನಿನ್ನ ಕಣ್ಣು ಮುಂದಿರುವ ಈ ಪಾರ್ಥನಂದನ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜ ಚಿರಪ್ರಕಾಶದಿಂದ ಅದು ಜ್ವಾಜಲ್ಯಮಾನವಾಗಿ ಬೆಳೆದಿದೆ. ಸಾಹಸದ ಪ್ರಭಾಫಲಕದಿಂದ ಅದು ಪ್ರತಿಬಿಂಬಿತವಾಗಿ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೋಗು. ವೀರ ಮಾತೆಯಾದ ಸುಭದ್ರೆಯು ಆನಂದಾಶ್ರಗಳನ್ನು ಸುರಿಸಲಿ. ಯೋಗ್ಯಾವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರ ಕೆಡಿದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸಿಕೊಂಡು ಕುಳಿತುಕೊಳ್ಳುವುದಲ್ಲ. ದೊಡ್ಡಪ್ಪ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿದ್ದೇನೆ. ಈಗ ಅದಕ್ಕೆ ಅವಕಾಶ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ವ್ಯರ್ಥ ಮಾಡಬೇಡ. ನನಗೆ ಅನುಮತಿಯನ್ನು ಕೊಡು, ಆಗ ತಿಳಿವೆ ಪಾರ್ಥನ ಮಗನ ಪಾರ್ಥನದ ಪರಾಕ್ರಮಶಾಲಿ ಎಂಬುದನ್ನು. ಕುಮಾರ ಅಗ್ರಜ, ಈ ಅಭಿಮನ್ಯು ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಅಭಿಮನ್ಯುವನು ಆ ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಅದರೊಳಗೆ ನೋಕಿ ಆ ವ್ಯೂಹವನ್ನು ಚಿನ್ನ ಭಿನ್ನವಾಗಿ ಮಾಡುವರು. ಅನಿರೀಕ್ಷಿತವಾಗಿ ದೊರಕಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ ಅಗ್ರಜ, ಬಿಡುವುದು ಉಚಿತವಲ್ಲ. ಭೀಮಸೇನ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಡುವ. ನೀನು ಯುದ್ಧರಂಗದಲ್ಲಿ ಇವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಪುನಃ ಅಚ್ಚಳೆಯದೆ ಬಂದು ಅವನನ್ನು ಸೇರಲಿ. ಕುಮಾರ ಅಭಿಮನ್ಯು, ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂತಿರುಗಿ ಬಾ. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚವನ್ನು ರಕ್ಷಿಕೊಂಡಿರಲು ಭಯವಲ್ಲೇ ಅದು. ಭಲೆ ಭಲೆ ಕುಮಾರ. ದೊಡ್ಡಪ್ಪ, ಕುಮಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮೊಯ್ಯಿಗೆ ಮೊಯ್ಯಿ. ದೊಡ್ಡಪ್ಪ, ಕುಮಾರ, ವೀರದ ನಂಜಯ ನನ್ನ ತಂದೆಯ ಭಯವೇನೆಂಬುದನಾರಿಯೇ. ವೀರದ ನಂಜಯ ನನ್ನ ತಂದೆಯ ಭಯವೇನೆಂಬುದನಾರಿ. ದ್ರೋಣನ ಚಕ್ರದ ವ್ಯೂಹವ ಭೇದಿಸಿ ನೀರಾಗನಿದೆ ನಾನರವೇ. ದ್ರೋಣನ ಚಕ್ರದ ವ್ಯೂಹವ ಭೇದಿಸಿ ವೀರಾಗ್ರಣಿಯದೆ ನಾನರವೇ. ವೀರದ ನಂಜಯ ನನ್ನ ತಂದೆಯ ಭಯವೇನೆಂಬುದನಾರಿಯೇ. ಭಲೆ ಭಲೆ ಕುಮಾರ. ದೊಡ್ಡಪ್ಪ, ರುದ್ರನ ಮೆಚ್ಚಿಸಿ ಪಾಶುಪದಾಸ್ತ್ರವ ಪಡೆದ ಅನುಜನ ಕುಮಾರನೇ. ದೊಡ್ಡಪ್ಪ, ರುದ್ರನ ಮೆಚ್ಚಿಸಿ ಪಾಶುಪದಾಸ್ತ್ರವ ಪಡೆದ ಅನುಜನ ಕುಮಾರನು. ನಿನ್ನಯ ಶೌರ್ಯದ ಮಳೆಗಳೆಡಬುವೆ, ನಿನ್ನಯ ಶೌರ್ಯದ ಮಳೆಗಳೆಡಬು. ಹೂ ಮಳೆಗೈಯಲ್ಲಿ ಸುರವರವು, ಹೂ ಮಳೆಗೈಯಲ್ಲಿ ಸುರವರವು. ಕೌರವ ವೀರ ಹೃದಯವ ಬೇಡಿ ಬಂದೆನ್ನೆಯ ಭಲೆ ಭಲೆ ಕುಮಾರ. ಕೌರವ ವೀರರ ಹೃದಯವ ಬೇಡಿ ಬಂದೆನ್ನೆಯ ಕಾಲರಗವ. ವೈರಿಗಳ ತಗಳ ನಡುಗು ಬಿಟ್ಟೆನ್ನೆಯ ವಿಜಯ. ಭಲೆ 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 ಕುಮಾರ. ವೈರಿಗಳ ತಗಳ ನಡುಗು ಬಿಟ್ಟೆನ್ನೆಯ ವಿಜಯ ಧ್ವನಿಗಳ ಜಯಕಾರ. ವೀರದ ನಂಜಯ ನನ್ನ ತಂದೆಯ ಭಯವೇನೆಂಬುದನಾರಿಯೇ. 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 ಭಲೆ ಭಲೆ ಕುಮಾರ. ವಸಂತ ಮಾಸದಿ ಹೊಸ ರಾಗಮನದಲ್ಲಿ ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ
ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ ಪ್ರೇಯಸಿ ಪ್ರಾಣೇಶ್ವರ ಪ್ರೇಮ ಮಂದಿರದ ಕದವ ತೆರೆದಿದೆ ಬಾರಿಯ ಪ್ರೀತಿ ಮಾತುಗಳ ತೋರಣ ಕಟ್ಟಿ ನೋಡೆಯ ಪ್ರೇಮ ಮಂದಿರದ ಕದವ ತೆರೆದಿದೆ ಬಾರಿಯ ಪ್ರೀತಿ ಮಾತುಗಳ ತೋರಣ ಕಟ್ಟಿ ನೋಡೆಯ ನನ್ನ ಆಸೆಗಳ ಹೂಗಳ ಆಸೆಗೆ ಕಾಣೆಯ ನನ್ನ ಆಸೆಗಳ ಹೂಗಳ ಆಸೆಗೆ ಕಾಣೆಯ ಓಡಿ ಬಂದು ಈ ಹೆಣ್ಣಿನ ಆಸೆ ಪೂರೈಸೆಯ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ಸೇರಿಯ ಸುಖ ನೀಡುತ್ತಾ ಸ್ವಾಗತ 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 ಪ್ರೇಯಸಿ ಸ್ವಾಮಿ ಪ್ರೇಮದಿ ಕರೆಯುವೆ ನಲಿಯುತ್ತಾ ನಗುತ್ತಾ ಆಹಾ ಬಾರೇ ಪ್ರೇಯಸಿ ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ ಪ್ರಿಯಾ ಪ್ರೇಯಸಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಗೆ ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಗೆ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾನಿನ ಬಯಕೆ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾನಿನ ಬಯಕೆ ಬಾರೆ ಬಾ ಗೆಳತಿ ಪ್ರೇಮದ ಸುದತಿ ಬಾರೆ ಬಾ ಗೆಳತಿ ಪ್ರೇಮದ ಸುದತಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ ಹರ್ಷದಿ ಸರಸವನಾಡುವ ನಾವು ಬಾರೇ ರೂಪಸಿ ಬಾರೇ ಪ್ರೇಯಸಿ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾನಿನ ಬಯಕೆ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾನಿನ ಬಯಕೆ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾನಿನ ಬಯಕೆ
ನಡೆಯ ನವಿಲಿನ ನಂದನ ಯಾ ನುಡಿಯ ಕೋಗಿಲೆಯ ಗಾನ ನಡೆಯ ನವಿಲಿನ ಯಾ ಹಾಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಹಾಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ ಆಹಾ ಹರ್ಷದಿ ಸರಸವ ನಾಡು ಬಾರೇ ರೂಪಸಿ ಬಾರೇ ಪ್ರೇಯಸಿ ಆಹಾ ಬಾರೇ ರೂಪಸಿ ಪ್ರಾಣೇಶ್ವರ ನನ್ನ ಪ್ರಿಯಾ ಪ್ರೇಯಸಿ ದೂರ ದೂರ ಇನ್ನೇಕೆ ಸನಿಹತೆ ಬಾ ಪ್ರಿಯತಮೆ ದೂರ ದೂರ ಇನ್ನೇಕೆ ಸನಿಹತೆ ಬಾ ಪ್ರಿಯತಮೆ ಹಾಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಹಾಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರ ಪ್ರಿಯತಮ ಹರುಷದಿ ಸರಸವ ನಾಡುವನ ಬಾರೋ ಪ್ರಿಯತಮ ಬಾರೋ ಪ್ರಿಯತಮ ಬಾರೋ ಪ್ರಿಯತಮ ಪ್ರಾಣೇಶ್ವರ ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಅದು ಈ ದಿನ ಲಭಿಸಿತು ಸ್ವಾಮಿ. ಸುಂದರಿ, ನಿನ್ನ ದೇವನ ದರ್ಶನವನ್ನು ಹೊಂದಿದೆ. ಆದರೆ ಈ ದೇವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸುವೆ ಹೇಳು? ನನ್ನ ಸರ್ವಸ್ವವನ್ನೇ ಅರ್ಪಿಸಿರುವೆನು. ಇನ್ನು ನನ್ನದಾಗಿ ಅದೇನು ತಾನು ಉಳಿದಿರುವುದು? ಈ ನಿನ್ನ ಹೃದಯದ ಪ್ರೇಮ. ಅಬ್ಬಬ್ಬಬ್ಬಾ, ಅದು ಮೊದಲಿನಿಂದಲೂ ನಿಮ್ಮದೇ. ಶೃಂಗಾರವನದಲ್ಲಿ ಆಹಾ ಸಲ್ಲಾಪದಿ ಮೆರೆವ ಚೆಲುವಿನ ಗಾದಿಹುದು ಬಾ ಪ್ರಿಯಾ ಗಾದಿಹುದು ಬಾ ಆಹಾ ಮಧುವಾಹಿರಲು ಭ್ರಮರ ಚೆಲುವೆ ಪರಾಗದ ಚೆಲುವೆ ಪರಾಗದ ಪ್ರೇಮದ ಜ್ಯೋತಿಗೆ ಬೆಳಕನ್ನು ನೀಡು ಬಾಳಿನ ಜ್ಯೋತಿಗೆ ಬೆಳಕನ್ನು ಚೆಲ್ಲಿಡು ಬಾ ಚೆಲುವೆ ಪರಾಗದ ಮದುವೆ ಪ್ರಿಯಾ ಪ್ರಿಯಾ ಕುಳಿತೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹೇನೆ ಕುಡಿನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹೇನೆ ತೀರಿಸು ಬಾಲನೆ ವಿರಹದ ತಾಪವ ತೀರಿಸು ಬಾಲನೆ ವಿರಹದ ತಾಪವ ಕಿನಿಯನ ಮನದಲ್ಲಿ ಅನುದಿನ ನಲಿಯುತ್ತ ಇನ್ನಿಯನ ಮನದಲ್ಲಿ ಅನುದಿನ
ಕಾಲಿನ ಪರಿಮಳ ತುಂಬಿದ ಸುಮಂಗಲ ದಿನ. ಭ್ರಮರದ ಬರುವಿಗೆ ಬರುವನಿ ಕಾಲಿನ ಪರಿಮಳ ತುಂಬಿದ ಸುಮಂಗಲ ದಿನ. ಸರಸದಿ ಬೇಣಿಪ ಮೋಹದ ಕವಿಯ ಸರಸದಿ ಬೇಣಿಪ ಮೋಹದ ಕವಿಯ ಇನಿಯನ ಮನದಲ್ಲಿ ಅನುದಿನ ಬೆಳಗಿ ಇನಿಯನ ಮನದಲ್ಲಿ ಅನುದಿನ ಬೆಳಗಿ ನಾಚುವ ಪರಾಗನ ಮಧುವ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ ಚೆಲ್ಲುವ ಪರಾಗನ ಮಧುವ. ನನ್ನದು ಬಲ್ಲೆ ಪ್ರೇಯಸಿ. ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದು ನನ್ನ ಬಯಕೆ. ವಸಂತದ ಬಳ್ಳಿಯು ತನ್ನ ಹೊಸ ಹೊಸ ಹೂಗಳಿಂದ ಪ್ರಕೃತಿಯ ನಲಿಸು. ಹೌದಲ್ಲವೇ? ಸರ್ವಸಾಕ್ಷಿಯಾದ ಸೂರ್ಯದೇವನು ತನ್ನ ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗಿಸು. ಅಬ್ಬಬ್ಬಾ, ಈ ದಿನದ ಆನಂದವು ನಾಳಿನ ದುಃಖದ ಮೂಲ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಯಸಿ, ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ. ಈ ವಿರಹ ಮತ್ತು ಸಮ್ಮಿಲನ, ಈ ಉಭಯ ಭಾವಗಳ ಆಕರ್ಷಣೆ ಕ್ಷಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ತೀವ್ರ ವಿಯೋಗದಿಂದ ಶಕ್ತರಾಗಿದೆ. ಈ ದಿನ ಪುನಃ ಸಮ್ಮಿಳಿತರಾಗಿರು. ಈ ಆನಂದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದು ನನ್ನ ಬಯಕೆ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವನಿ? ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತನಲ್ಲವೇ? ನಿನ್ನ ಇಚ್ಛೆಯಂತೆಯೇ ನಾನು ನಡೆಯುವೆನು. ಈ ಹೂಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನರಾಗುದೇವಾ? ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಭ್ರಮ. ಸ್ವಾಮಿ, ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಭ್ರಮ. ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಭ್ರಮ. ಬಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನು ಕಂಡೆ. ನನ್ನೆದೆಯ ಸಿಂಹಾಸನದಿ ನೀ ರಾಜವಾಳಿರೆ. ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನು ಕಂಡೆ. ನಿನ್ನೆದೆಯ ಸಿಂಹಾಸನದಿ ನಾ ರಾಜವಾಳಿರೆ. ಹಾಯಾಗಿದೆ ಸ್ವಾಮಿ. ಪ್ರೇಯಸಿ, ಪ್ರಾಣೇಶ್ವರ, ಪ್ರೇಯಸಿ, ಪ್ರಿಯತಮ, ಪ್ರೇಯಸಿ. ನಾಚಿಕೆ ಇಲ್ಲ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.
ಸಂಭ್ರಮ ಪ್ರೇಯಸಿ, ಗೆಳತಿ ಸನಿಹಕ್ಕೆ ಬಾರಿನಿ, ಗೆಳತಿ ಸನಿಹಕ್ಕೆ ಬಾರಿನಿ, ಏನೋ ಉಲ್ಲಾಸ ಏನೋ ಸಂತೋಷ ಏನೋ ಉಲ್ಲಾಸ ಏನೋ ಬೇಳಲ್ ಅಸದಳ ಬೇಳಲ್ ಅಸದಳ ಮಾಮರ ಕೋಗಿಲೆ ಕೂಗಿದ ಸಮಯ, ಗಗನದ ಚಂದ್ರಮ ನಲಿಯುವ ಸಮಯ. ಮಾಮರ ಕೋಗಿಲೆ ಕೂಗಿದ ಸಮಯ, ಗಗನದ ಚಂದ್ರಮ ನಲಿಯುವ ಸಮಯ, ಹೃದಯದ ಭಾವನೆ ಮಧುರ ಮಧುರ, ಹೃದಯದ ಭಾವನೆ ಮಧುರ ಮಧುರ, ಗೆಳತಿ ಸನಿಹಕ್ಕೆ ಬಾರಿನಿ, ಏನೋ ಉಲ್ಲಾಸ ಏನೋ ಸಂತೋಷ ಏನೋ ಉಲ್ಲಾಸ ಏನೋ ಬೇಳಲ್ ಅಸದಳ ಬೇಳಲ್ ಅಸದಳ. ಗಗನದ ಚಂದ್ರಮ ಧರೆಗಿಳಿದಂತೆ ಹೃದಯದ ಚಂದ್ರಮ ತಾಕಿಹರಿ, ಗಗನದ ಚಂದ್ರಮ ಧರೆಗಿಳಿದಂತೆ ಹೃದಯದ ಚಂದ್ರಮ ತಾಕಿಹರಿ, ಪ್ರೇಮ ನಿನಾದಕ್ಕೆ ನಾಮನ ಸೋದೆ ಪ್ರಿಯ, ಪ್ರೇಮ ನಿನಾದಕ್ಕೆ ನಾಮನ ಸೋದೆ, ಇನಿಯ ಸನಿಹಕ್ಕೆ ಬಾರೆಯ, ಏನೋ ಸಂತೋಷ ಏನೋ ಉಲ್ಲಾಸ, ಅಸದಳ ಬೇಳಲ್ ಅಸದಳ. ಸ್ವಾಮಿ ಸುಂದರಿ, ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರು. ಬಾ ಕುಳಿತುಕೊಳ್ಳೋಣ. ಪ್ರಾಣೇಶ್ವರ, ಇದೇನು ಸ್ವಾಮಿ ಇಂತಹ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಂತೇನು? ಪ್ರೇಯಸಿ, ಈ ದಿನ ನಾನು ಯುಧಿಷ್ಠಿರ ರಾಜನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರು. ನಾನು ಯುದ್ಧದಲ್ಲಿ ಒಂದು ಮಹತ್ ಕಾರ್ಯವನ್ನು ಸಾಧಿಸಬೇಕಾಯಿತು. ನನ್ನನ್ನು ತಡೆಯಬೇಡ, ನಗುಮುಗದಿಂದ ಕಳಿಸಿಗುಬಲ್ಲೆಯ? ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ 4 ದಿನಗಳಿಂದಲೂ ಯುದ್ಧದಲ್ಲೇ ನಿರತರಾಗಿರುವರು. ಈ ಒಂದು ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ ಪ್ರಿಯ? ಪ್ರೇಯಸಿ, ಈ ದಿನ ನಾನು ಯುಧಿಷ್ಠಿರ ರಾಜನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟು. ನಿನ್ನ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಮಾಡಲಿ ಉತ್ತರ? ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ಸಹ ಸಹಾಯವನ್ನು ಮಾಡುವೆನು. ಉತ್ತರ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಅಬ್ಬಬ್ಬಾ, ಯುದ್ಧಕ್ಕಾಗಿ ಹೊಸ ಬಿಲ್ಲುಬಾಣವನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದೆ ಏರಿಸಲೇ? ಓಹೋ, ಆಗಬಹುದು. ಭಯವಿಲ್ಲವೇ? ಇಲ್ಲ. ಪ್ರೇಯಸಿ, ಸ್ವಾಮಿ, ಈ ಕೋಮಲಾಸ್ತಗಳಿಗೆ ಯೋಗ್ಯವಾದ ಕಾರ್ಯವಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರ ತಂದವುಗಳನ್ನು ಎದೇರಿಸು. ರೂಪುಗೊಂಡ ರತಿ, ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಅಬ್ಬಬ್ಬಾ, ಮನ್ಮನ ಶಾಹಿನಿ, ಈ ನಿನ್ನ ಹೃದಯ ಮಂದಿರ ನನಗೆ ಆಶ್ರಯ ಕೊಡು. ಅಬ್ಬಬ್ಬಬ್ಬಬ್ಬಾ, ಒಂದೇ ಹೆಸರಿನಲ್ಲಿ ಎಷ್ಟು ಪ್ರೇಮದ ಮಾತುಗಳಲ್ಲದೆ ಸಾಕಿ ವಿನೋದ ಸರೋಜನನು ನಾವಲ್ಲಿದೆ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಸಾಕಿಯಾಗಿ ಕಟ್ಟೆಯರಿಗೆ ಹೋಗ ಕರೆದಿದೆ
ಕೋಪವೇ ಆನಂದವ ಬೀರೆ ವೀರಸತಿ ಓಹೋ ವೀರಸತಿ ಅಂತಿಗರಾರೈಸೆ ವೀರ ಜನೆ ಕೋಪವೇ ಆನಂದವ ವೀರ ಜನೆ ಕೋಪವೇ ಕೋಪವೇ ಕೋಪವೇ. ಪ್ರಾಣೇಶ್ವರ, ಅವಸರವೇ ಆತುರವೇ? ಬನ್ನಿ ಸ್ವಾಮಿ. ಇದು ಉಪಹಾಸದ ಸಮಯವಲ್ಲ. ಉತ್ತರ ಘೋರ ಯುದ್ಧವು ಒದಗಿರುವೆ. ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನ ವಿಧಿಯೇ ಬೇರೆ. ಹಾಸ್ಯ ಪ್ರಿಯಾದ ಗಾನಮಯ್ಯಾದ ಈ ಚತುರೆ ಉತ್ತರೆ ನಿರ್ಮಿಸಿದ ಕಲಾವಿದಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರ ಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ನನ್ನನ್ನು ಸಂತೋಷಿಸಿ ತಳಾಗಿ ಕಳಿಸಿಕೊಡಬಲ್ಲೆ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದು ಹೇಳಿ ಉತ್ತರ. ದುಃಖಿಸುವುದಿಲ್ಲ ಸ್ವಾಮಿ. ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲಳೆ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ನಾನು ನೋಡುವುದು ಏನನ್ನು? ಈಶ್ವರ ಸ್ವರ್ಣದ ಪುತ್ಥಳಿಯಲ್ಲಿ ಶಿರೀಷದ ಮಾರ್ಧವ, ಸಂಪಿಗೆಯ ಮಧ್ಯದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಲೋಕದ ಸಂಸಾರದ ಮಧ್ಯೆ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರೀರತ್ನಳು. ನೀನು ಕ್ಷತ್ರಿಯ ರತ್ನನು. ಯುದ್ಧವು ನಿನ್ನ ಗೌರವ, ಕೀರ್ತಿ, ಸಂಪತ್ತಲ್ಲವೇ? ನಾಟ್ಯ ಮಯೂರಿ ವಯಾರಿ ಕುಮಾರಿ ಗೋಮಲ ಚಂಚಲೆ ರಜಗೋರಿ
ಹೆಜ್ಜೆಯಲ್ಲಿ ಒಮ್ಮುತ್ತಿರುವಂತ ಕಣ್ಣ ಕಣ್ಣ ಸರೋಜ ಸೇರಿ ಜನ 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 ನಾದವೋ ಆದರೆ ನಿನಗಾವ ಗೌರವಗಳಲ್ಲಿ ಹೇಳ್ತಾರ. ಈ ದಿನ ಎಷ್ಟೋ ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖಾವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗುದಿಸದೆ ಪತಿ ಪುತ್ರರಿಂದ ಬೀಳ್ಕೊಂಡು ಅವರಿಗಾವ ಗೌರವಗಳಲ್ಲಿ ಹೇಳುತ್ತಾರ ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡಿದು ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ಹಾಗಾದರೆ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಸ್ವಾಮಿ ಪ್ರಾಣ ತ್ಯಾಗ ಮಾಡಿದರೆ ನನಗೆ ಸ್ವಲ್ಪ ಹೊಳುವುದಿಲ್ಲವೇ ಹೇಳುತ್ತಾರ? ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ತೋಟಕಮ್ಮನೆ ಭೂಮಿಗೆ ಬಿದ್ದರೂ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರೆಯೂ ವೀರಸತಿ, ಪತಿ ಆಜ್ಞೆ ಇವಳಿಗೆ ದೇವರ ಆಜ್ಞೆ ಅಂತಲ್ಲವೇ? ಉತ್ತರ, ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ರಣಾಂಗಣದಲ್ಲಿ ಭೂಷಿತನಾಗಿ ಬೆಳಗುವನು. ನನಗಿನ್ನು ಅಪಜಯವಿಲ್ಲ ಉತ್ತರ, ಅಪಜಯವಿಲ್ಲ. ರವಿಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂದು ಆನಂದ ಚೆಲ್ಲಾಡಿ ಹೋಯ್ತು ಆನಂದ. ಶಶಿ ಮೂಡಿದ ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬಂದು ಆನಂದ ಚೆಲ್ಲಾಡಿ ಹೋಯ್ತು ಆನಂದ. ನಾಗ ಸಂಪಿಗೆ ಬಾಗುಳಿಯುವ ಒಳಾಡುವ ನಾಗ ಸಂಪಿಗೆ ಬಾಗುಳಿಯುವ ಮೆತ್ತೆಯಲ್ಲಿ ಹೊರಳಾಡುವ ಆವಿನ ಒಳೆಯಲ್ಲಿ ಮೈ ಮರೆಯುವ ಆವನ್ನ ಮಳೆಯಲ್ಲಿ ಮೈ ಮರೆಯುವ ಸಂಗಾತಿಯೇ ಸಂಗಾತಿ ಸಂಗೀತ ಹಾಡುವ ಸಂಗಾತಿ ಸಂಗೀತ ಹಾಡುವ ರವಿ ಜಾರಿದ ಶಶಿ ಮೂಡಿದ ರವಿ ಜಾರಿದ ಶಶಿ ಮೂಡಿದ ಜೊತೆಯಾಗಿ ನದಿಯಲ್ಲಿ ಹರಿದಾಡುವ ತಾರೆ
ತಿಂಗಳ ಬೆಳಕಿನ ತಿಳಿರಥವೋ ಪುಟ ತಿಂಗಳ ಬೆಳಕಿನ ತಿಳಿರಥವೋ ಪುಟ ಮಂಗಳವಾಗಿದೆ ಜಯ ಜಯ ಮಂಗಳವಾಗಿದೆ ಹರ ಹರ ಮಂಗಳವಾಗಿದೆ ಶಿವ ಶಿವ ಮಂಗಳವಾಗಿದೆ ಆರು ಚಕ್ರವ ಮೀರಿ ಸೂಕ್ಷ್ಮದ ದ್ವಾರದೊಳಗೆ ಸೇರಿ ಆರು ಚಕ್ರವ ಮೀರಿ ಸೂಕ್ಷ್ಮದ ದ್ವಾರದೊಳಗೆ ಸೇರಿ ಏರುತ್ತ ತಿರದಳು ಪದ್ಮ ಸಿಂಹಾಸನ ಏರುತ್ತ ತಿರದಳು ಪದ್ಮ ಸಿಂಹಾಸನ ಪುರಿ ಬ್ರಹ್ಮಾನಂದ ಪದವಿಯ ಸೇರಲು ಪುರಿ ಬ್ರಹ್ಮಾನಂದ ಪದವಿಯ ಸೇರಲು ಮಂಗಳವಾಗಿದೆ ಜಯ ಜಯ ಮಂಗಳವಾಗಿದೆ ಹರ ಹರ ಮಂಗಳವಾಗಿದೆ ಶಿವ ಶಿವ ಮಂಗಳವಾಗಿದೆ ವಿರತಿ ಎಂಬುವ ಬಾತಿ ಬಾತಿಗೆ ಎರಕವಾಗಿ ತೈಲ ವಿರತಿ ಎಂಬುವ ಬಾತಿ ಬಾತಿಗೆ ಎರಕವಾಗಿ ತೈಲ ಎರಡು ಒಂದಾಗಿರಲರಿವೆಂಬ ಜ್ಯೋತಿಯು ಎರಡು ಒಂದಾಗಿರಲರಿವೆಂಬ ಜ್ಯೋತಿಯು ಉರಿಯಲು ತಾಮಸ ಕಾತಲೆ ಕಳೆಯುವುದು ಉರಿಯಲು ತಾಮಸ ಕಾತಲೆ ಕಳೆಯುವುದು ಮಂಗಳವಾಗಿದೆ ಜಯ ಜಯ ಮಂಗಳವಾಗಿದೆ ಹರ ಹರ ಮಂಗಳವಾಗಿದೆ ಶಿವ ಶಿವ ಮಂಗಳವಾಗಿದೆ ರವಿ ಶಶಿ ತಾರೆಗಳ ಬೆಳಗುವ ವಿಮಲತೆ ಕಳೆಯೇ ರವಿ ಶಶಿ ತಾರೆಗಳ ಬೆಳಗುವ ವಿಮಲತೆ ಕಳೆಯೇ ಕವಿದೊಳಗೊರಗೆರಡೆ ಮುದ ತೋರದೆ ಕವಿದೊಳಗೊರಗೆರಡೆ ಮುದ ತೋರದೆ ಅವಿರಳ ಗುರು ಮಹಾಲಿಂಗನ ತೇಜವೇ ಅವಿರಳ ಗುರು ಮಹಾಲಿಂಗನ ತೇಜವೇ ಮಂಗಳವಾಗಿದೆ ಜಯ ಜಯ ಮಂಗಳವಾಗಿದೆ ಹರ ಹರ ಮಂಗಳವಾಗಿದೆ ಶಿವ ಶಿವ ಮಂಗಳವಾಗಿದೆ ಜಯಾಲೇ ನಮಃ ಪಾರ್ವತಿ ಪದಯ ರಗರ ಮಹದೇವ ಸಂಕಷ್ಟಹರ ಗಣಪತಿ ಕಲಾ ಬಳಗಕ್ಕೆ ತುಮಕೂರು ಜಿಲ್ಲಾ ವಕೀಲ ವೃಂದಕ್ಕೆ ತುಮಕೂರು ಜಿಲ್ಲಾ ವಕೀಲ ಬಳಗಕ್ಕೆ